ಹುಟ್ಟುವಾಗ ನಾವೆಲ್ಲ ಭೂಮಿ ಮೇಲೆ ಇರ್ತೀವಿ, ಆದ್ರೆ ಸತ್ತಾಗ ನಾವೆಲ್ಲ ಭೂಮಿ ಒಳಗಡೆಗೆ ಹೋಗ್ತೀವಿ. ನಮ್ಮ ಸಾಧನೆಗಳು ಯಾವಾಗಲೂ ಕೂಡ ನೆನಪಿರ್ತದೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ ಹೇಳಿ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಒಂದು ಮಗು ಹುಟ್ಟುವಾಗ ಆ ಮಗು ಹೇಳ್ತಾ ಇರ್ತದೆ, ಆ ಕುಟುಂಬದವರು ಮತ್ತು ಸಮಾಜ ಬಹಳ ಸಂತೋಷ ಆಚರಣೆ ಮಾಡ್ತಾ ಇರ್ತಾರೆ. ಅದೇ ಮಗು ದೊಡ್ಡದಾಗಿ ಸತ್ತಾಗ ಮಗು ಬಹಳ ಸಂತೋಷದಿಂದ ಇರ್ತದೆ. ಆ ಸೇವೆ ಮಾಡಿದಂಥವ್ರು, ಸಮಾಜ ಅವರ ಮಾಡಿದಂತ ಸೇವೆಯನ್ನ ಸ್ಮರಿಸ್ಕೊಂಡು ಅಳ್ತಾ ಇರ್ತಾರೆ. ಇದೇ ಹುಟ್ಟಿಗೂ ಸಾವಿಗೂ ಇರೋಂತ ಒಂದು ದೊಡ್ಡ ವ್ಯತ್ಯಾಸ. ನಾವ್ಯಾರು ಶಾಶ್ವತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೆಂಪೇಗೌಡರ ಜಯಂತಿಯನ್ನ 516ನೇ ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅವ್ರು ಹಾಕೊಟ್ಟಂತ ದಾರಿ, ಅವರ ಎಲ್ಲ ವರ್ಗದ ಜನರಿಗೂ ಸಮಾನತೆಯಿಂದ ಯಾವ ದೃಷ್ಟಿಯಿಂದ ಅವರು ಕಾಣ್ತಾ ಇದ್ರು. ಹುಟ್ಟುವಾಗ ಒಕ್ಕಲಿಗನಾಗಿ ಹುಟ್ಟಿದ್ರು ಕೂಡ ವಿಶ್ವ ಮಾನವನ ತತ್ವವನ್ನು ಬೆಳೆಸ್ಕೊಂಡು ಇವತ್ತು ಈ ಕಾರ್ಪೊರೇಷನ್ ಸುತ್ತಮುತ್ತಲು ಇರುವಂತ ಎಲ್ಲ ಭಾಗದಲ್ಲಿ ಅವರ ದೂರ ರಚನೆಗಳು ಏನು ಪೇಟೆಗಳನ್ನ ರಚನೆ ಮಾಡಿದ್ರು ಇವೇ ಅವಕ್ಕೆ ಸಾಕ್ಷಿ ಆಗಿದೆ. ಇವತ್ತು ಬೆಂಗಳೂರು ನಗರ ಇಡೀ ವಿಶ್ವದಲ್ಲೇ ನಾವೆಲ್ಲ ಜನ ಬಂದು ಇಲ್ಲಿ ಗುರ್ಸ್ತಾ ಇದ್ದಾರೆ. ಇಡೀ ಪ್ರಪಂಚದಿಂದ ದೇಶದ ವಿವಿಧ ಮೂಲೆಯಿಂದ ಬಂದು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಸ್ವೀಕಾರ ಮಾಡಿ ಇವತ್ತು ಬೆಂಗಳೂರು ಈ ಗುಣ, ನಮ್ಮಲ್ಲಿ ಪ್ರಕೃತಿ, ನಮ್ಮಲ್ಲಿ ಧಾರ್ಮಿಕತೆ, ನಮ್ಮಲ್ಲಿ ಸಾಮಾಜಿಕತೆ ಎಲ್ಲ ಕೂಡ ತಾವೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ದೀರಿ. ಹಿಂದೆ 500 ವರ್ಷದಿಂದ ಕೂಡ ನಾನೇನು ಇವತ್ತು ಬ್ರ್ಯಾಂಡ್ ಬೆಂಗಳೂರು ರಚನೆ ಮಾಡಬೇಕು ಅಂತ ಚಿಂತೆ ಮಾಡ್ತಾ ಇದ್ದೀವಿ. ಕೆಂಪೇಗೌಡರು ಹಾಕೊಟ್ಟಂತ ಅಡಿಪಾಯ ಇವತ್ತು ನಮ್ಮೆಲ್ಲರೂ ಕೂಡ ಈ ಒಂದು ಶಕ್ತಿಯನ್ನ ತುಂಬಿದೆ. ನಾನು ಆಗ ಒಂದು ಮಾತು ಹೇಳಿದ್ದೆ ಹಿಂದೆ, 3 ಕೆಗಳನ್ನ ನಾವು ನೆನೆಸ್ಕೊಳ್ಬೇಕು ಅಂತೇಳಿ. ಒಂದು, ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದಂಥವ್ರು, ಬೆಂಗಳೂರನ್ನ ನಿರ್ಮಾಣ ಮಾಡಿದಂಥವ್ರು. ಒಂದು, ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧವನ್ನ ಕಟ್ಟಿದವರು. ಎಸ್.ಎಂ. ಕೃಷ್ಣರವರು ವಿಕಾಸಸೌಧ ಮತ್ತು ಉದ್ಯೋಗ ಸೌಧವನ್ನ ಕಟ್ಟಿ ಇಡೀ ವಿಶ್ವಕ್ಕೆ ಬೆಂಗಳೂರನ್ನ ಅವ್ರದೇ ಆದಂತ ರೀತಿಯಲ್ಲಿ ಪರಿಚಯವನ್ನ ಮಾಡಿಕೊಟ್ಟಂತವ್ರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕು ಅಂತೇಳಿ ಹಿಂದೆ ನಾನು ಹೇಳಿದ್ದೆ. ಹೀಗೆ ನಾವು ಬೆಂಗಳೂರನ್ನ ಇವತ್ತು ಏನು ನಮ್ಮ ಕೆಂಪೇಗೌಡರ ಹೆಸರಿನಲ್ಲಿ ನಾವು ಇವತ್ತು ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೀವಿ. ಕಸ ಗುಡಿಸೋರಿಂದ ಹಿಡಿದು ಸ್ವಚ್ಛತೆ ಕಾಪಾಡುವವರಿಂದ ಹಿಡಿದು ಬೆಂಗಳೂರು ನಗರಕ್ಕೆ, ರಾಜ್ಯಕ್ಕೆ ಸೇವೆ ಮಾಡಿದಂತ ಎಲ್ಲ ಹಿರಿಯ ಮುತ್ಸದ್ದಿಗಳನ್ನ ಇವತ್ತು ನಾವು ಅಭಿನಂದಿಸ್ತಾ ಇದ್ದೀವಿ.